ಬಿದ್ರು ಹೂ ಬಾಡ್ತಿದ್ಯಲ್ಲ, ಇವತ್ತು ಎಲ್ಲ ನಾಶ ಆಗೋಯ್ತು. ನಿನಗೆ ಕೋಪ ಆಯ್ತಿದ್ದು ನನ್ನ ಮೇಲೆ. ನೀನ್ ನನ್ನ ಮೇಲೆ ಕಾರ್ ಹಚ್ಚಿದ್ರು ನಾನ್ ಬೇಜಾರು ಮಾಡ್ಕೊತಿರ್ಲಿಲ್ಲ. ಹೂ ಅರಳಿ ಬಾಡೋದ್ರೊಳಗೆ ಸತ್ತವನ ಎದೆ ಮೇಲೆ ಮಲಗಿ ಅವನ್ನ ಸ್ವರ್ಗ ಸೇರ್ಸುತ್ತೆ. ದೇವ್ರ ಪಾದನ್ ಸೇರಿ ಭಕ್ತನ್ನ ಕಾಪಾಡುತ್ತೆ. ಹೆಣ್ಣಿನ ಮುಡಿ ಏರಿ ಮುತ್ತೈದತನ ಕೊಡುತ್ತೆ. ಅಂತ ಹೂವನ್ನ ನಾಶ ಮಾಡ್ಬಿಟ್ಟಿಯಲ್ಲ. ನಿನ್ ಕೈಯಾರ ಒಂದ್ ಗಿಡನ ಬೆಳೆಸಿ ಅದ್ರಲ್ಲಿ ಹೂ ಬಿಡೋವರೆಗೂ ಈ ಮನೆ ಬಿಟ್ಟು ಕದಲೋ ಆಗಿಲ್ಲ. ದುರಾಂಕರ ಜೊತೆ ಸ್ವಲ್ಪ ಛಲ ಅನ್ನೋದಿದ್ರೆ ಗಿಡ ಬೆಳೆಸೋರ್ಸು. ಎಷ್ಟೋ ದಿಮಾಕು ನಿನ್ಗೆ? ಕಂಡವ್ರ ಮನೆ ಹುಡುಗಿ ಕರ್ಕೊಂಡ್ ಬಂದು ನನ್ನ ಎದುರಿಗೆ ಕಾಲ್ ಕಟ್ಕೊಂಡ್ ಮಲ್ಗಿದ್ಯಾ? ಎಲ್ಲ ನನ್ನ ತಂಗಿ ಗುರುಡಾಗ್ ಬಿಸಿ ಮುಡ್ಸಿದ್ರೆ ಮೈಯಲ್ಲಿರೋ ಕೊಬ್ಬು ತಾನಾಗೆ ಕರ್ಗೋಗುತ್ತೆ. ಮೈ ಮುಡ್ದವ್ರ ಗತಿ ಏನಾಗುತ್ತೆ ಅಂತ ಮನೇಲಿರೋರು ನೋಡಿನೂ ಗೊತ್ತಾಗ್ಲಿಲ್ವಾ? ನಿಮಗ್ ನಿಮ್ ತಂಗಿ ಬೇಕಲ್ವಾ? ಬಂದ್ರೆ ಕರ್ಕೊಂಡೋಗಿ. ಬಾಮ್ಮ. ನಾನ್ ಬರೋದಿಲ್ಲ. ಹುಚ್ಚುಚ್ಚಾಗಿ ಮಾತಾಡ್ಬೇಡ, ನಡಿ ಮನೆಗೆ. ಸದ್ಯಕ್ಕಿದೆ ನನ್ ಮನೆ. ಸರ್ವತ್ನಲ್ಲಿ ಬಿಡಿಸ್ಕೊಂಡ್ ಬಂದಿರಲ್ಲ ಸಾವುಕಾರ್ರೆ. ಅವ್ರ ಇಲ್ಲಿ ಇರ್ತೀನಿ ಅಂದ್ಮೇಲೆ ನಮ್ಗೇನ್ ಕೆಲಸ? ನಡ್ರಿ ಹೋಗವ. ಬಂದಪ್ಪ ಹೋಣ. ಗಾಬರಿ ಆಗ್ಬೇಡಿ, ನಾನ್ ಮನೆಗ್ ಬರ್ತೀನಿ. ಬರೀ ಕೈಲಲ್ಲ, ಅವನ ತಲೆ ಸಮೇತ. ಬೇಷ್, ಅಣ್ಣನ್ಗೆ ತಕ್ಕ ತಂಜೆಲ್ಸ್ಕೊಂಡೆ. ನೀನ್ ಯಾವಾಗ ಅವನ್ ತಲೆ ತರ್ತೀವ ಅಂತ ನಾವು ತುದಿಗಾಲಲ್ಲಿ ಕಾಯ್ತಾ ಇರ್ತೀವಿ. ಬೇಗ ಬಂದ್ಬಿಡು ಅಣ್ಣ. ವಿಷಸರ್ಪನೆ ಮಲ್ಲನ ಮಡಿಲಲ್ಲಿ ಮಲಗುತ್ತೆ. ಇವಳು ಹೆಣ್ಣು, ಅವನನ್ನು ಕೊಲ್ಲಕ್ಕಾಗತ್ತಾ? ನಂದಾದೀಪ ಮನೆ ಬೆಳಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ನೀನು ಬೆಂಕಿ ಬಿಟ್ರೆ ಊರನ್ನೇ ಸುಟ್ಟು ಬಿಡ್ತೀಯ. ನಿನ್ನ ಯಾಕೆ ದಾರಿಗೆ ತರಬೇಕು ಅಂತ ನನಗೆ ಗೊತ್ತು.
ಊರಿನಲ್ಲಿ ಪೋಷಿಸೋ ವಿಷ್ಣುನು ನಾನೇ, ಮುಗ್ಸೋ ಶಿವನು ನಾನೇ. ನಿನ್ನ ಅಣ್ಣಂದ್ರೆ ನನ್ನ ಮೈಯಿಂದ ಒಂದು ಅಣಿ ಬೆವರು ಇಳಿಸ್ಬೇಕಂದ್ರು ಇನ್ನೊಂದು ಜನ್ಮ ಎತ್ತಿ ಬರಬೇಕು. ಇವತ್ತು ನಿನ್ನ ಯಾರು ಕಾಪಾಡಕ್ಕಾಗಲ್ಲ. ಇದೆ ಹೆಣ್ಣಿಗೆ ಇರ್ಬೇಕಾದ ನಾಚಿಕೆ, ದೇಹಕ್ಕೆ ಇರ್ಬೇಕಾದ ಹೆಣ್ತನ. ಯಾವ ಹೂಗಳನ್ನ ನೀನು ಹೊಸ್ಕಾಕಿದ್ಯೋ ಅದೇ ಹೂಗಳು ಸತ್ತು ನಾರ್ತಿದ್ದ ನಿನ್ನ ಹೆಣ್ತನನ ಬಡ್ದೆಪ್ಸಿದೆ. ಮನೆಗೆ ಜ್ಯೋತಿ, ಬಾಳಿಗೆ ಸಂಗಾತಿ ಆಗ್ಬೇಕಾದ ಹೆಣ್ಣು ಗಂಡುಬೇರಿ ಆದ್ರೆ ಸೃಷ್ಟಿಗೆ ಅವಮಾನ. ನಾನು ಮನಸ್ಸು ಮಾಡಿದ್ರೆ ನೀನೇನ್ ಬೇಕಾದ್ರೆ ಮಾಡಬಹುದು, ಆದ್ರೆ ಹೆಣ್ಣನ್ನ ಆದಿಶಕ್ತಿಯಿಂದ ಪೂಜಿಸೋ ಭಕ್ತ ನಾನು, ತಾಯಿಯಿಂದ ಪ್ರೀತಿಸೋ ಮಗ ನಾನು. ನೀನೇ ಅಲ್ಲ, ಆ ಮೇನಕನ ಕೆಳಗಿಳಿದು ಬಂದ್ರು ಕದಲೋ ವಿಶ್ವಾಮಿತ್ರ ನಾನಲ್ಲ. ಚಿಗುರಿರೋ ಹೆಣ್ತನ ಹಣ್ಣು ಮಾಡ್ತೀಯೋ, ಬೆಳೆದ್ ನಿಂತಿರೋ ದುರಾಂಕರಣ ಸಾಕ್ತಿಯೋ ಯೋಚನೆ ಮಾಡು. ನೋಡ್ದ್ಯಮ್ಮ, ಮಲ್ಲ ಕಲ್ಲನ್ನ ಶಿಲೆ ಮಾಡ್ಬಿಟ್ಟ. ಪ್ರೀತಿ ಭಕ್ತಿ ತುಂಬಿ ತುಡುಕಾಡು ಈ ಮನೆಗೆ ನನ್ನ ಸೇರಿಸಿದ್ದು ನೀನು. ವಿದ್ಯೆ ಕಲಿಯಕ್ ಹೋಗಿ ನಮ್ ಸಂಸ್ಕೃತಿನೇ ಮರ್ತ್ಬಿಟ್ಟಿದೆ. ಆವತ್ತು ನೀನ್ ಕೊಲ್ಲೋ ಪಾಪ ಮಾಡಿದ್ರೆ ಇವತ್ತು ಪೂಜೆ ಮಾಡೋ ಪುಣ್ಯ ಸಿಗ್ತಿರ್ಲಿಲ್ಲ. ಉಪ್ಪಿಗೆ ಪಾಕೊಂಬಿಟ್ಟಿ ಅಪ್ಪಯ್ಯ. ನೀವೆಲ್ಲಿ ಬಿಡ್ತೀರಾ? ಬಾಮ್ಮ, ನಮ್ ಜೊತೆ ಊಟ ಮಾಡ್ಬಾ. ನಮ್ಮೆಲ್ಲರ ಮನಸ್ಸು, ನಮ್ಮೆಲ್ಲರ ಹೃದಯ, ನಮ್ಮೆಲ್ಲರ ಪ್ರೀತಿನೂ ಒಂದೇ ಅಮ್ಮ. ನಾವು ಮಾಡೋ ಊಟನೂ ಒಂದೇ ಅಮ್ಮ. ಕುಂಕುಮ ಹಣೆಗೆ ಶೋಭೆ,